ಜರ್ಹಾನ್ ರಾಜ್ಯದ ಉತ್ತರ ಕಾಶಿ ಜಿಲ್ಲೆಯ ಸಿಲ್ಕ್ಯಾರಾ ಸುರಂಗ ಕುಸಿತದಲ್ಲಿ ಸಿಲುಕಿದ ಕಾರ್ಮಿಕರನ್ನ ರಕ್ಷಿಸುವ ಕಾರ್ಯ ತ್ವರಿತವಾಗಿ ಸಾಗುತ್ತಿದೆ. ಸುರಂಗ ಕುಸಿದು 9 ದಿನಗಳಾಗಿವೆ. ಅದೃಷ್ಟವಶಾತ್ ಸುರಂಗದೊಳಗೆ ಸಿಲುಕಿರುವ 41 ಮಂದಿ ಕಾರ್ಮಿಕರು ಸುರಕ್ಷಿತವಾಗಿದ್ದಾರೆ. ಕಾರ್ಮಿಕರು ಸಿಲುಕಿರುವ ಜಾಗಕ್ಕೆ ರಂಧ್ರ ಕೊರೆದು 6 ಇಂಚು ವ್ಯಾಸನ ಪೈಪು ಯಶಸ್ವಿಯಾಗಿ ಅಳವಡಿಸಲಾಗಿದೆ. ಹೊರಗಿನಿಂದ ಪೈಪ್ ಮೂಲಕ ಆಹಾರ ಸಾಮಗ್ರಿ, ಒಣಹಣ್ಣುಗಳು, ಔಷಧ, ಆಮ್ಲಜನಕ, ನೀರು, ರೊಟ್ಟಿ ಪಲ್ಯ ಸರಬರಾಜು ಮಾಡಲಾಗುತ್ತಿದೆ. ಅಂತಾರಾಷ್ಟ್ರೀಯವಾಗಿ ಹೆಸರಾಗಿರುವ ಸುರಂಗ ತಜ್ಞ ಆರ್ನಾಲ್ಡ್ ಡಿಕ್ಸ್ ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಈ ನಡುವೆ ಕಾರ್ಮಿಕರೊಡನೆ ಮಾತನಾಡಲು ಆಕಾಶವಾಣಿ ಮೂಲಕ ಸಂಪರ್ಕ ಸ್ಥಾಪಿಸಲಾಗಿದೆ. ಆಕಾಶವಾಣಿ ಉತ್ತರಾಖಂಡ್ ನ್ಯೂಸ್ ಘಟಕ ಈ ಶ್ಲಾಘನೀಯ ಕಾರ್ಯ ಮಾಡಿದೆ. ಕಾರ್ಮಿಕರಿಗೆ ಸೂಕ್ತ ನಿರ್ದೇಶನಗಳನ್ನು ರೇಡಿಯೋ ಮೂಲಕ ನೀಡಲಾಗುತ್ತಿದೆ. ಕಾರ್ಮಿಕರು ಅತ್ಯಂತ ಉಲ್ಲಾಸದಿಂದ ಹೊರಗಿನ ಅಧಿಕಾರಿಗಳ ಸೂಚನೆಗಳನ್ನು ಪಾಲಿಸುತ್ತಿದ್ದಾರೆ. ಉತ್ತರಾಖಂಡ್ ರಾಜ್ಯದ ಮುಖ್ಯಮಂತ್ರಿ ಪುಷ್ಕರ್ ಸಿಂಗ್ ಧಾಮಿ ಈಗಾಗಲೇ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಪರಿಹಾರ ಕಾರ್ಯಗಳ ಮಾಹಿತಿ ನೀಡಿದ್ದಾರೆ. ತಜ್ಞ ಆರ್ನಾಲ್ಡ್ ಡಿಕ್ಸ್ ಅವರು ಕಾರ್ಮಿಕರು ಸುರಕ್ಷಿತವಾಗಿದ್ದಾರೆ, ಸದ್ಯ ನಡೆದಿರುವ ಪರಿಹಾರ ಕಾರ್ಯಗಳು ತೃಪ್ತಿಕರವಾಗಿದೆ ಎಂದಿದ್ದಾರೆ. 41 ಕಾರ್ಮಿಕರನ್ನ ಸಂಪೂರ್ಣ ಹೊರಗೆ ಬರುವಂತೆ ಮಾಡಲು ಗುಡ್ಡದ ನೆತ್ತಿಯಿಂದಲೂ ರಂಧ್ರ ಕೊರೆಯುವ ಯೋಜನೆ ಬಗ್ಗೆ ಚಿಂತನೆ ಮಾಡಲಾಗುತ್ತಿದೆ. सभी को एक एक करके कैमरे पे दिखाओ और कैमरे पे पता चल जाना चाहिए हम आपको यहाँ से देख रहे हैं।